ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ತಾನೇ ನನ್ನ ಮಗಳನ್ನ ಸ್ನಾನ ಮಾಡಿಸಿ ಮಲಗಿಸಿ ನಾನು ಕೂಡ ಸ್ವಲ್ಪ ಬಟ್ಟೆ ಇತ್ತು ಅಂತ ವಾಶ್ ಮಾಡಿ ಬಂದೆ. ಸೊ ಇವತ್ತು ಮನೆ ಕ್ಲೀನಿಂಗ್ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಹಬ್ಬಕ್ಕಿನ್ನ 5 ದಿನ ಇರೋದು. ಸೊ ಒಂದೊಂದಾಗಿ ನಿಧಾನಕ್ಕೆ ಮಾಡ್ಕೋಬೇಕು. ಅದಕ್ಕೋಸ್ಕರ ಇವತ್ತು ಕಿಚನ್ ಕ್ಲೀನಿಂಗ್ನ ಇಟ್ಕೊಂಡಿದ್ದೀನಿ. ನೋಡಬೇಕು ಹೆಂಗಾಗುತ್ತೆ ಏನು ಇವತ್ತಿನ ದಿನ ಅಂತ. ಬನ್ನಿ, ನೋಡ್ತಾ ಇರ್ಬೋದು ನೀವು ಕಿಚನ್ ಎಷ್ಟು ಮೆಸ್ಸಿಯಾಗಿದೆ ಅಂದರೆ ಇವತ್ತು ನನಗೆ ಒಂಥರ ಇರಿಟೇಟ್ ಆಯ್ತೈತೆ, ಅಷ್ಟು ಮೆಸ್ಸಿಯಾಗಿದೆ ಇವತ್ತು ಕಿಚನ್. ಮೇಲ್ಗಡೆ ಇರೋ ಸಾಮಾನೆಲ್ಲ ತೆಗಿಬೇಕು, ಜಾಸ್ತಿ ಇಲ್ಲ ಮೇಲ್ಗಡೆ ಅದೊಂದು ಹಿಂಗೆ ಇದೆ, ಅದನ್ನು ತೆಗೆದು ವಾಶ್ ಮಾಡಬೇಕು. ಸೊ ಅದಕ್ಕೆ ಸ್ವಲ್ಪ ಮಾಡ್ತಾ ಇದ್ದೀನಿ. ಮೇಲ್ಗಡೆ ಎಲ್ಲನೂ ತೆಗೆದು ಮೇಲ್ಗಡೆ ಎಲ್ಲ ಧೂಳು ಹೊಡ್ಕೊಂಡು ಕೆಳಗಡೆ ಎಲ್ಲ ಧೂಳು ಹೊಡ್ಕೊಂಡು ಎಲ್ಲನೂ ತೊಳೆದು ಆ್ಯಂಡ್ ಎಲ್ಲನೂ ಒರೆಸಿ ಕೆಳಗಡೆ ಕಿಟಕಿ ಎಲ್ಲನೂ ನೀಟಾಗಿ ವಾಶ್ ಮಾಡಿ ಶೆಲ್ಫ್ಗಳೆಲ್ಲ ಸೋಪ್ ಹಾಕಿ ತೊಳೆದು ನೀಟಾಗಿ ವಾಶ್ ಮಾಡಿದೆ. ಅವಾಗವಾಗ ಮಾಡ್ಕೋತಾ ಇರ್ತೀನಿ, ವೀಕ್ಲಿ 2 ಡೇಸ್ ಮಾಡ್ತಿರ್ತೀನಿ. ಆದರೂ ಏನೋ ಒಂಥರ ಹಬ್ಬ ಬಂದರೆ ಮಾಡಲೇಬೇಕು, ಮನಸ್ಸಿಗೆ ಸಮಾಧಾನವೇ ಅನಿಸಲ್ಲ ನನಗೆ. ಸೊ ಅದಕ್ಕಾಗಿ ಕ್ಲೀನ್ ಮಾಡ್ತಿದ್ದೀನಿ. ಆದರೂ ಮಕ್ಳು ಇಟ್ಕೊಂಡು ಮಾಡೋದು ತುಂಬ ಕಷ್ಟ. ಸೊ ಇವಾಗ ಗೊತ್ತಾಗ್ತಿದೆ ನನಗದು. ಆಮೇಲೆ ಪಾತ್ರೆ ಎಲ್ಲನೂ ವಾಶ್ ಮಾಡಿಕೊಂಡು ಹೊರಗಡೆ ಕೋತಿಗಳ ಕಾಟ ಅಂತ ಮನೆ ಒಳಗಡೆ ಶೆಲ್ಫ್ಗಳೆಲ್ಲ ತೊಳೆದಿದ್ನಲ್ಲ ಅಲ್ಲೇ ಜೋಡಿಸಿ ಅವನ್ನ ಒರೆಸಿ ಎಲ್ಲನೂ ಸೆಟ್ ಮಾಡಿ. ಹೇಗೆ ಕಾಣಿಸ್ತಾ ಇದೆ? ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ? ಕ್ಲೀನ್ ಮಾಡಾದ್ಮೇಲೆ ಏನೋ ಒಂಥರ ಇವಾಗ ತಾನೇ ಕ್ಲೀನಿಂಗ್ ಎಲ್ಲ ಮುಗೀತು. ಅಮ್ಮ ಮಕ್ಕಳನ್ನ ಹಿಡ್ಕೊಂಡು ಕ್ಲೀನಿಂಗ್ ಮಾಡೋದು ತುಂಬ ದೊಡ್ಡ ಟಾಸ್ಕು. ಸೊ ಫೈನಲಿ ಇವತ್ತು ಕಿಚನ್ ಮುಗಿದಿದೆ. ನಾಳೆ ಹಾಲು ಮತ್ತು ಬೆಡ್ರೂಮ್ನ ಮಾಡಬೇಕು. ನೀವು ನೋಡ್ತಾ ಇರ್ಬೋದು ಎಷ್ಟು ಟಯರ್ಡ್ ಕಾಣಿಸ್ತಾ ಇದ್ದೀನಿ ನಾನು ಅಂತ. ಫ್ರೆಶ್ ಅಪ್ ಆಗಿ ಸಿಗ್ತೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ನಮ್ಮಲ್ಲಿ ಕಂಪಲ್ಸರಿ ಚಿಕನ್ ಇದ್ದೇ ಇರುತ್ತೆ. ಸೊ ಅದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡಿ ಸಿಂಪಲ್ಲಾಗಿ ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಫ್ರೈ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಚಿಕನ್ ಕರಿ ರೆಡಿ ಆಗ್ತಿದೆ, ಇನ್ನೊಂದು ಕಡೆ ಚಿಕನ್ ಫ್ರೈ ರೆಡಿ ಆಗ್ತಾಯಿದೆ. ತುಂಬ ಟಯರ್ಡ್ ಆಗ್ತೀವಿ ಇವತ್ತು. ಸೊ ಬೇಗ ತಿಂದು ಬೇಗ ಮಾಡ್ಕೊಳ್ಳೋಣ. ನನ್ನ ಮಗಳನ್ನು ಕೂಡ ಮಲಗಿಸಿ ಊಟ ಮಾಡಿ ನಾವು ಕೂಡ ಮಲ್ಕೋತೀವಿ. ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಐ ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಟೇಕ್ ಕೇರ್, ಬಾಯ್ ಬಾಯ್.